ನಾನು ಬೆಳೆದಿದ್ದು ಕಾವೇರಿಯ ಸುತ್ತಮುತ್ತಲಲ್ಲಿ. ಸುಮಾರು 4.5 ವರ್ಷಗಳ ಕಾಲ ನಾನು ಪ್ರತಿದಿನ ಕಾವೇರಿಯಲ್ಲಿ ಈಜುತ್ತಿದ್ದೆ. ಕಾವೇರಿ ನನ್ನ ಹೃದಯಕ್ಕೆ ತುಂಬ ಹತ್ತಿರವಾದವಳು. ನನಗೆ ಕಾವೇರಿ ಅಂದರೆ ಒಂದು ಜೀವಂತ ಶಕ್ತಿ, ನನಗಿಂತ ಮಹತ್ತರವಾದ ಒಂದು ಜೀವವಾಗಿದ್ದಳು. ನಾನೇನು ಪರಿಸರ ವಿಜ್ಞಾನಿ, ಪರಿಸರವಾದಿ ಅಥವಾ ಇನ್ನೇನೋ ಅಲ್ಲ. ಆದರೆ ನಿಧಾನವಾಗಿ ಸಂಭವಿಸ್ತಿರೋ ಈ ಪ್ರಮಾದನ ನಾನು 25 ವರ್ಷಗಳಿಂದ ಭಾರಿ ಆತಂಕದಿಂದ ನೋಡ್ತಿದ್ದೀನಿ. ಆದರೆ ನಾನು ಯಾವುದ್ರ ಬಗ್ಗೆನಾದರೂ ಮಾತಾಡೋದು ಕೇಳೋ ಕಿವಿಗಳಿದ್ರೆ ಮಾತ್ರ, ಇಲ್ಲಾಂದರೆ ಮಾತಾಡಲ್ಲ. ನಾನು 20 ವರ್ಷದ ಹಿಂದೆಯೇ ನಡೀತಿರೋ ಈ ಪ್ರಮಾದನ ನೋಡಿದ್ದೆ, ಸುತ್ತ ಇದ್ದ ಕೆಲವರ ಜೊತೆ ಹೇಳಿದ್ದೆ. ಅವರು ಹಾಂ ಹ್ಞೂ ಅಂದು ನಿರ್ಲಕ್ಷ್ಯ ಮಾಡಿದರು. ಪಬ್ಲಿಕ್ ಜೊತೆ ನಾನು ಯಾವತ್ತೂ ಮಾತಾಡಲಿಲ್ಲ, ಯಾಕಂದರೆ ದೇ ವಿಲ್ ನಾಟ್ ಲಿಸನ್ ಟು ಎನಿಥಿಂಗ್ ಅನ್ಲೆಸ್ ಯು ಥ್ರೆಟನ್ ದೇರ್ ಲೈಫ್. ಅವರ ಜೀವಕ್ಕೆ ಕೂತು ಬರೋವರೆಗೂ ಅವರು ಏನನ್ನು ಕಿವಿಗೆ ಹಾಕ್ಕೊಳ್ಳಲ್ಲ. ಅಧ್ಯಯನಗಳ ಪ್ರಕಾರ ಕಾವೇರಿ 46% ಕ್ಷೀಣಿಸಿದಾಳೆ. ಆದರೆ ನನ್ನ ಅನುಭವದ ಪ್ರಕಾರ 40-50 ವರ್ಷದ ಹಿಂದಿಗಿಂತ ಈಗ ಸುಮಾರು 25% ಇದ್ದಾಳಷ್ಟೇ. ಅವರು 46% ಅನ್ನೋ ತೀರ್ಮಾನಕ್ಕೆ ಬರ್ತಿರೋದು ವರ್ಷಪೂರ್ತಿಯ ಹರಿವನ್ನು ನೋಡಿ, ಮುಂಗಾರನ್ನು ಸೇರಿಸಿ. ಆದರೆ ನಾವು ಸೆಪ್ಟೆಂಬರ್ನ ಮಾತ್ರ ಪರಿಗಣಿಸೋಣ. ಕಾವೇರಿ ಕೂಗು ಇರೋದು ಸೆಪ್ಟೆಂಬರ್ನಲ್ಲಿ. ನಮಗೆ ಮುಖ್ಯವಾದ ತುಂಬ ವಿಷಯಗಳು ನಡೆದಿದ್ದು ಸೆಪ್ಟೆಂಬರ್ನಲ್ಲಿ. ಸೆಪ್ಟೆಂಬರ್ ತಗೊಂಡ್ರೆ 50 ವರ್ಷದ ಹಿಂದೆ ಕಾವೇರಿ ಹೇಗಿದ್ಲು, ಈಗ ಹೇಗಿದ್ದಾಳೆ ಅಂತ ನೋಡಿದ್ರೆ ಅವಳು 25% ಇದ್ದಾಳಷ್ಟೇ. ನೀವು ಮುಂಗಾರಿನ ಪ್ರಮಾಣವನ್ನು ಪರಿಗಣಿಸಿದರೆ 46% ಇಳಿತ ಅನ್ಬಹುದೇನು. ಇದು ರಾತ್ರೋರಾತ್ರಿ ಆಗಲ್ಲ, ಇದು ಆಗ್ತಾನೇ ಇತ್ತು. ನೀರನ್ನು ರೈಲಲ್ಲಿ ತರಬೇಕಾಗಿ ಬರೋವರೆಗೂ ಚೆನ್ನೈನವರು ಇದನ್ನು ಸಮಸ್ಯೆ ಅಂದ್ಕೊಂಡೇ ಇರಲಿಲ್ಲ. ದಕ್ಷಿಣ ಭಾರತ ಉಷ್ಣವಲಯ, ಈ ಸಮೃದ್ಧ ಭೂಮಿ, ಫಲವತ್ತಾದ ಭೂಮಿಲಿ ನಾವು 12,000-15,000 ವರ್ಷಗಳಿಂದ ಕೃಷಿ ಮಾಡಿಕೊಂಡು ಬಂದಿದ್ದೀವಿ. ಇಲ್ಲಿ ಸುಮಾರು 12,000 ವರ್ಷಗಳ ಕೃಷಿಯ ಇತಿಹಾಸ ಇದೆ. ಇದೇ ಭೂಮಿನ 12,000 ವರ್ಷ ಊತ್ವಿ ಪ್ರತಿ ವರ್ಷ ಫಸಲು ಕೊಡ್ತಿತ್ತು. ಆದರೆ 2ನೇ ತಲೆಮಾರಲ್ಲಿ ರಾಸಾಯನಿಕ ಗೊಬ್ಬರ ಬಳಸೋದಕ್ಕೆ ಆರಂಭಿಸಿದ ಸುಮಾರು 40 ವರ್ಷಗಳಲ್ಲಿ 25% ಭೂಮಿ ಮರಳುಗಾಡಾಗ್ತಿದೆ. ಭಾರತದಲ್ಲಿ ಸುಮಾರು 16 ಕೋಟಿ ಹೆಕ್ಟೇರ್ ಕೃಷಿಯೋಗ್ಯ ಭೂಮಿ ಇದೆ. ಇದರಲ್ಲಿ 10.4 ಕೋಟಿ ಹೆಕ್ಟೇರ್ ಭೂಮಿಯ ಮಣ್ಣು ದುಸ್ಥಿತಿಯಲ್ಲಿದೆ. ಅಂದರೆ ಭಾರತದ ಸುಮಾರು 55-60%ನಷ್ಟು ಭೂಮಿ 25-30 ವರ್ಷಗಳಲ್ಲಿ ಕೃಷಿಯೋಗ್ಯವಾಗಿರಲ್ಲ. ಅಷ್ಟೊತ್ತಿಗೆ ನಮ್ಮ ಜನಸಂಖ್ಯೆ 150 ಕೋಟಿ ಆಗಿರತ್ತೆ. ಎಂಥ ಅದ್ಭುತ ಪ್ಲ್ಯಾನ್, 150 ಕೋಟಿ ಜನಸಂಖ್ಯೆ ಇಟ್ಕೊಂಡು 60%ರಷ್ಟು ಭೂಮಿನ ಕಳ್ಕೊಳ್ಳೋದು. ಅವರನ್ನೆಲ್ಲ ಹೇಗೆ ಜೀವಂತವಾಗಿಡ್ತೀರಾ? ನಾನು 8 ವರ್ಷದ ಹಿಂದೆ ಹೆಣಗಳು ಉರುಳುತ್ತವೆ ಅಂದಾಗ ಜನ ಸದ್ಗುರು ಹೀಗೆ ಮಾತಾಡಬೇಡಿ ಅಂದರು. ನಾನಂದೆ ಸರಿ ಕಾಯ್ತೀರಿ ಕಾಯ್ತೀರಿ, ಜನರು ಸಾಯ್ತಾರೆ. ಒಬ್ಬರು ಇಬ್ಬರಲ್ಲ, 10-20 ಅಲ್ಲ, 1,000 ನೀವು ಎಚ್ಚೆತ್ಕೊಳ್ಳದಿದ್ರೆ 100,000 ಸಂಖ್ಯೆಗಳಲ್ಲಿ.